ನಾಗರಾಜ್ ಬೊಮ್ಮಾಯರ ಸಂಪುಟಕ್ಕೆ ಮುರುಗೇಶ್ ನಿರಾಣಿ ಅವರು ಸೇರ್ಪಡೆಯಾಗಿದ್ದಾರೆ. ಸಹಜವಾಗಿ ಅವರ ಕುಟುಂಬ ಸಂತಸವನ್ನು ವ್ಯಕ್ತಪಡಿಸಿದೆ. ಇದರ ಜೊತೆ ನಿರಾಣಿ ಅವರ ಇಡೀ ಕುಟುಂಬ ಇರತಕ್ಕಂತ ಗಮನಿಸಬಹುದಾಗಿದೆ. ಅವರ ಪತ್ನಿ ಸೇರಿದಾಗೆ ಅವರ ಸಹೋದರರು ಅವರ ಮಕ್ಕಳು ಎಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಈಗ ನಮ್ಮ ಜೊತೆ ಅವರ ಕುಟುಂಬ ಸದಸ್ಯರು ಬಹಳ ಅವರ ರಿಯಾಕ್ಷನ್ ಗಳನ್ನು ಪಡ್ಕೊಳ್ಳೋಣ. ಮೇಡಮ್ ಮತ್ತೆ ಮಂತ್ರಿ ಆಗಿದ್ದಾರೆ, ಸೊ ಏನಸ್ತು ಖುಷಿ ಆಗ್ತಾ ಇದ್ದಾರೆ ಮಂತ್ರಿ ಆಗೇ ಆಗ್ತಾರೆ ಅಂತ ಇತ್ತು, ಆಗೇ ಮಂತ್ರಿ ಆಗಿದ್ದಾರೆ ಖುಷಿ ಆಗ್ತಾ ಇದೆ. ಸೊ ನೀವೇನಾದರೂ ಕೂಡ ಅವರ ಮಂತ್ರಿ ಆಗೋದ್ರ ಮೂಲಕ ಏನು ಹೊಸತನ ಬರಬೇಕು ಅಂತ ಅಥವಾ ಹೊಸತನದ ಚಿಂತನೆ ಏನಾದ್ರು ನಿಮಗಿದೆಯಾ? ನಮಗಿದ್ದ ಜಾಸ್ತಿ ಅವರಿಗೆ ಇದೆ, ಅವ್ರು ಮಾಡೇ ಮಾಡ್ತಾರೆ, ಏನಾದರೂ ಬದಲಾವಣೆ ಏನು ಜಾಸ್ತಿ ಹೊಸತನ ತಂದೆ ತರ್ತಾರೆ. ಸೊ ಇದು ಒಂದು ಅಭಿಪ್ರಾಯ ಆದರೆ ಈಗ ಸರ್ ಬಹಳ ಪ್ರಮುಖವಾಗಿ ಸಹೋದರರು ಅಂದರೆ ಮತ್ತೆ ಮಂತ್ರಿ ಆಗಿದ್ದಾರೆ ಮುರುಗೇಶನ ನಿರಾಣಿ ಅವರು ಮತ್ತೆ ಮಂತ್ರಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಕುಟುಂಬಕ್ಕೆ ಸಂತೋಷವನ್ನು ಉಂಟುಮಾಡಿದೆ. ಮುರುಗೇಶನ ನಿರಾಣಿಯವರು ಒಬ್ಬ ಕ್ರಿಯಾಶೀಲ ರಾಜಕಾರಣಿಯಾಗಿ ಮುಂದಾಲೋಚನೆಯಿಂದ ಈ ನಾಡಿಗೆ ಬೇಕಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನವನ್ನು ಸದಾ ಮಾಡ್ತಾ ಬಂದಿದ್ದಾರೆ. ಅವರು ಎಂ ಆರ್ ನಿರಾಣಿ ಉದ್ಯೋಗ ಸಮೂಹವನ್ನು ಸ್ಥಾಪನೆ ಮಾಡುವುದರ ಮುಖಾಂತರ ಲಕ್ಷಾಂತರ ಜನರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ. ಜೊತೆಗೆ ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ನಮ್ಮ ಕುಟುಂಬ ಕೃಷಿ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ ಇದ್ದು ರೈತ ಕುಟುಂಬಗಳಿಗೆ ಹೆಚ್ಚಿನ ಸೌಲಭ್ಯ ಸಹಾಯ ಸಹಕಾರ ಆಗಲಿ ಅಂತಕ್ಕಂಥದ್ದು ಅವರ ಆಶೆ. ಆ ಹಿನ್ನೆಲೆಯಲ್ಲಿ ಅವರು ಇವತ್ತು ರೈತರ ಮೇಲೆ ಪ್ರಮಾಣ ಮಾಡಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಖಾತೆ ಕೊಟ್ಟರೂ ಕೂಡ ಅತ್ಯಂತ ಚಾಕಚಕ್ಯತೆಯಿಂದ ಅಂದ ಅತ್ಯಂತ ಒಳ್ಳೆಯ ರೀತಿಯಿಂದ ಅವರು ನಡೆಸಿಕೊಡ್ತಾರೆ ಅನ್ನತಕ್ಕಂಥ ಒಂದು ಹೇಳಿಕೆ ಬಯಸ್ತಾ ಇದ್ದೀನಿ. ಸೊ ನಿರಾಣಿ ಅವರ ಏನು ಸಚಿವರಾಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಸರ್. ದೇವರವ್ರಿಗೆ ಇನ್ನೊಂದು ಸ್ವಲ್ಪ ಶಕ್ತಿ ಕೊಡಲಿ, ಇನ್ನೂ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಒಳ್ಳೆಯ ಹೆಸರು ಬರೋಕ್ಕೆ ಅಂತ ಹೇಳಕ್ಕೆ ಬಯಸ್ತೀನಿ. ಏನು ಸರ್ ಭಾಳ ಪ್ರಮುಖ ನಿರಾಣಿಯವ್ರ ನಿರಾಣಿಯವ್ರ ಹೆಸರು ಭಾಳ ಮೇಲ್ಮಟ್ಟದಲ್ಲಿ ಚರ್ಚೆಯಾದ ಅಂತಿಮವಾಗಿ ಸಚಿವರಾಗಿದ್ದಾರೆ ಏನು ಸರ್? ಸಹೋದರ ಮುರುಗೇಶ್ ನಿರಾಣಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಮರ್ಥವಾಗಿ ಆಡಳಿತ ನಡೆಸುವಂಥ ಎಲ್ಲ ಸಾಮರ್ಥ್ಯವನ್ನು ಅವ್ರು ಹೊಂದಿದ್ದರು. ಇವತ್ತಿನ ದಿನ ಅವರಿಗೆ ಈ ರಾಜ್ಯದ ಮಂತ್ರಿಯಾಗಿ ಸೇವೆ ಮಾಡುವಂಥ ಅವಕಾಶ ದೊರೆತಿದೆ. ಲಕ್ಷಾಂತರ ರೈತರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಲಕ್ಷಾಂತರ ಎಕರೆ ನೀರಾವರಿಯನ್ನು ಮಾಡಿದ್ದಾರೆ, ಸಾಮಾಜಿಕ ನ್ಯಾಯವನ್ನು ಒದಗಿಸಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.